ಥ್ಯಾಂಕ್ ಯು ಫಾರ್ ಕಮಿಂಗ್. ಎಲ್ಲಿದ್ದಾನೆ ನಮ್ ಹೀರೋ? ಕೂತಿದ್ದಾನೆ ತನ್ನ ರೂಮ್ನಲ್ಲಿ. ಎರಡು ದಿನಗಳಾಯ್ತು ಹೊರಗೇ ಬಂದಿಲ್ಲ. ಏನೇ ಹೇಳಿದ್ರು ಕೋಪಿಸ್ಕೋತಾನೆ. ಡೋಂಟ್ ವರಿ. ಏನಮ್ಮ ಚಿಕ್ಕಪ್ಪ ಒಳಗೆ ಬರಲ? ಹಾಯ್ ಚಿಕ್ಕಪ್ಪ. ಏನಾಯ್ತು, ಬ್ರೇಕಪ್ ಆಯ್ತಾ ನಿಂದು? ಇಲ್ಲ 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 ಚಿಕ್ಕಪ್ಪ. ನನ್ಗೆ ಹೇಳು ಏನಾಯ್ತು ಅಂತ, ಈ ವಿಷಯ ನಮ್ಮಿಬ್ಬರ ನಡುವೆ ಇರುತ್ತೆ. ನಾನು ಎಲ್ಲವನ್ನು ಕಳ್ಕೊಂಡೆ ಚಿಕ್ಕಪ್ಪ. ನಾನು ನನ್ನ 3 ವರ್ಷಗಳ ಪೂರ್ಣ ಸೇವಿಂಗ್ಸ್ ಹೆಚ್ಚು ಲಾಭದ ಆಸೆಯಿಂದ ಹೊಸ ಟ್ರೆಂಡ್ ನಲ್ಲಿ ತೊಡಗಿಸಿದೆ. ಗೆಳೆಯರು ಕೂಡ ಹೇಳಿದ್ರು ಇಸ್ ದ ಫ್ಯೂಚರ್, ಡೋಂಟ್ ಮಿಸ್ ಔಟ್. ಮತ್ತೆ ಕಳೆದ ತಿಂಗಳು ಕೂಡ ಮಾರ್ಕೆಟ್ ವ್ಯಾಲ್ಯೂ ಡಬಲ್ ಆಗಿತ್ತು. ಆದ್ರೆ ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಏನೋ ಹೇಳಿದ್ರು. ಮತ್ತೆ ಎನಿವೇಸ್, ಯಾವ ಇನ್ವೆಸ್ಟ್ಮೆಂಟ್ಸ್ ಮೇಲೆ ರೆಗ್ಯುಲೇಷನ್ಸ್ ಇರೋದಿಲ್ವೋ ಅವು ಯಾಕೆ ಗ್ರೋ ಆಗ್ತಾ ಇವೆ, ಅವುಗಳ ವ್ಯಾಲ್ಯೂ ಯಾಕೆ ಹೆಚ್ಚಾಗ್ತಾ ಇದೆ, ಯಾರಿಗೂ ಏನು ಗೊತ್ತಿಲ್ಲ. ಇವುಗಳು ಸ್ಮಾರ್ಟ್ ಇನ್ವೆಸ್ಟ್ಮೆಂಟ್ ಅಂತ ನಿಮ್ಗೆ ಅನ್ಸುತ್ತಾ? ಐ ವಿಶ್ ಐ ವುಡ್ ಹ್ಯಾವ್ ಥಾಟ್ ಆಫ್ ದಿಸ್. ರಿಲ್ಯಾಕ್ಸ್, ಇದರಿಂದ ಲೆಸನ್ ಕಲಿ. ಮ್ಯೂಚುವಲ್ ಫಂಡ್ಸ್ ನಂತಹ ಪ್ರಾಪರ್ ಇನ್ವೆಸ್ಟ್ಮೆಂಟ್ಸ್ ನಲ್ಲಿ ಹೂಡಿಕೆ ಮಾಡು. ಅವು ರೆಗ್ಯುಲೇಟೆಡ್ ಆಗಿವೆ, ವೆರಿಫೈಡ್ ಕೂಡ ಆಗಿವೆ. ಅವುಗಳನ್ನು ಎಕ್ಸ್ಪರ್ಟ್ಸ್ ಹ್ಯಾಂಡಲ್ ಮಾಡ್ತಾರೆ. ಆದ್ರೆ ಚಿಕ್ಕಪ್ಪ, ಈಗಂತೂ ನಾನು ಪೂರ್ತಿ ಜೀರೋಗೆ ಬಂದಿದ್ದೀನಿ. ಚಿಕ್ಕಪ್ಪ ಹೀರೋ, ಇದನ್ನ ನಿನ್ನ ವೆಡ್ಡಿಂಗ್ ಗಿಫ್ಟ್ ಅಂತ ತಿಳ್ಕೋ. ಥ್ಯಾಂಕ್ಸ್ ಚಿಕ್ಕಪ್ಪ. ಇರ್ಲಿ, ಟೇಕ್ ಕೇರ್. ಈಗ ಎಲ್ಲ ಸರಿ ಇದೆ. ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆಯ ಅಪಾಯಗಳಿಗೆ ಅಧೀನವಾಗಿವೆ. ಸ್ಕೀಮ್ಗೆ ಸಂಬಂಧಿತ ಎಲ್ಲಾ ದಸ್ತಾವೇಜುಗಳನ್ನು ಗಮನವಿಟ್ಟು ಓದಿ.